ಎಲ್ಲರಿಗೂ ನಮಸ್ಕಾರ. ನಾವು ಬೆಳಗಾವಿ ಜಿಲ್ಲಾ ರಾಮದುರ್ಗ ತಾಲೂಕು ಸುನಾಳ ಗ್ರಾಮದಿಂದ ಮಾತಾಡ್ತಾ ಇದ್ದೀವಿ. ನಮ್ಮ ಹೆಸರು ಮಾರುತಿ ಕುಂಬಾರ್ ಅಂತೇಳಿ. ನಾವು ನಿನ್ನೆ ನೈಟ್ ಬಸವರಾಜ್ ಡಾಕ್ಟರ್ ಸಾಹೇಬ್ರದ್ದು ಒಂದು ವಿಡಿಯೋ ನೋಡಿದೆ. ಇಲ್ಲ ಕೆಮ್ಮು ನೆಗಡಿ ಕಫ ಇದ್ರ ಈ ಬೆರಳಿನ ಹರಡ್ ಎರಡೂ ಕೈಗಳನ್ನು ಒಂದು 25 ಸಲ ಒತ್ಕೊಳ್ಳಿ ಕಡಿಮೆ ಆಕತಿ ಅಂತ ಹೇಳಿದ್ರು. ಆ ರೀತಿ ಒಂದು ವಾರ 15 ದಿವಸದಿಂದ ನಮ್ಗೆ ಕೆಮ್ಮ ನೆಗಡಿ ಇತ್ತು, ಸ್ವಲ್ಪ ಕಫ ಜಾಸ್ತಿ ಇತ್ತು. ಅದನ್ನ ನೋಡೋನ್ ತಡಿ ಏನೇ ಸರ್ ಹೇಳ್ತಾ ಇದ್ದಾರೆ ಏನು ಅದಕ್ಕೇನ. ಸೊ ಅವಾಗ ಅದನ್ನ ಮಾಡಿ ನೋಡಿದಾಗ ಒಂದು 15ರಿಂದ 20 ನಿಮಿಷದಾಗ ಕೆಮ್ಮು ಪೂರ್ಣ ಕಮ್ಮಾಗಿ ನೈಟ್ ಪೂರ ಕೆಮ್ಮಲೇ ಇಲ್ಲ. ಬೆಳಿಗ್ಗೆ ಪೂರ ಒಂದ್ 2-3-4 ಸಲ ಈ ಕೆಮ್ಮು ಕಫ ಬಂದ್ರೂ ಸ್ವಚ್ಛ ಜಳ ಹೋಗ್ಬಿಡ್ತೈತಿ. ಮತ್ತು ಇನ್ನೊಂದು ಏನಪ್ಪಾ ಅಂತಂದ್ರೆ ಕೆಮ್ಮು ನೆಗಡಿ ಪೂರ 75% ಕಡಿಮೆ ಆಗಿಬಿಟ್ಟೈತಿ. ಅದ ಈ ಡಾಕ್ಟರ್ ಬಸವರಾಜ್ ಸಾಹೇಬ್ರಿಗೆ ನಮಸ್ಕಾರಗಳನ್ನು ತಿಳಿಸುತ್ತಾ ಈ ವಿಡಿಯೋ ಮುಗಿಸ್ತೀನಿ.